ಅದೇ ಸಕಲ ಕಾಣ್ತೈತಪ್ಪ. ಹಾಯ್ ಎವ್ರಿವನ್, ವೆಲ್ಕಮ್ ಬ್ಯಾಕ್ ಟು ಬಿಂದು ಸಂದುಲ. ಇವತ್ತು ಶಾಪಿಂಗ್ ವ್ಲಾಗ್ನ ಶೇರ್ ಮಾಡ್ತಾ ಇದ್ದೀನಿ. ಶಾಪಿಂಗ್ಗೆ ಅಂತ ಚೆನ್ನೈ ಸಿಲ್ಕಿಗೆ ಬಂದಿದ್ದೀವಿ. ಇದು ಹೊಸೂರು ಮೇನ್ ರೋಡ್ನಲ್ಲಿದೆ. ಯುಗಾದಿ ಶಾಪಿಂಗ್, ಸಮ್ಮರ್ ಶಾಪಿಂಗ್ ಹಾಗೆ ಆ್ಯನಿವರ್ಸರಿ ಶಾಪಿಂಗ್ ಕೂಡ ಒಟ್ಟಿಗೆ ಮಾಡೋಣ ಅಂದ್ಕೊಂಡು ಬಂದಿದ್ದೀವಿ. ಶಾಪಿಂಗ್ ಮಾಲ್ ಹೇಗಿದೆ ಹಾಗೆ ಏನೆಲ್ಲ ಶಾಪಿಂಗ್ ಮಾಡೋದು ಅಂತ ನೋಡೋಣ ಬನ್ನಿ. ಜೊತೆಗೆ ಯಾರೆಲ್ಲ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಜೊತೆಗೆ ನಾವು ತೊಗೊಂಡಿರೋದು ಏನೆಲ್ಲ ಇಷ್ಟ ಆಯಿತು ದಯವಿಟ್ಟು ಕಮೆಂಟ್ ಮಾಡಿ. ಮೊದಲಿಗೆ ಫೋರ್ತ್ ಫ್ಲೋರ್ಗೆ ಬಂದಿದ್ದೀವಿ, ಯಜಮಾನರಿಗೆ ಶಾಪಿಂಗ್ ಮಾಡೋಣ ಅಂತ. ಫೋರ್ತ್ ಫ್ಲೋರ್ನಲ್ಲಿ ಜೆಂಟ್ಸ್ ವೇರ್ ಮಾತ್ರ ಸಿಗೋದು, ಎಲ್ಲ ಥರ ವೆರೈಟೀಸು ಸಿಗುತ್ತೆ, ಮದುವೆ ಬಟ್ಟೆಗಳು ಕೂಡ ಸಿಗುತ್ತೆ. ಏನೆಲ್ಲ ಬೇಕು ಒಂದೇ ಫ್ಲೋರ್ನಲ್ಲಿ ಶಾಪಿಂಗ್ ಮಾಡ್ಬೋದು ಜೆಂಟ್ಸಿಗೆ ಮಾತ್ರ. ಟೋಟಲಿ 4 ಫ್ಲೋರ್ ಇದೆ, 4 ಫ್ಲೋರ್ನಲ್ಲೂ ಡಿವೈಡ್ ಮಾಡಿದ್ದಾರೆ. ಒಂದು ಫ್ಲೋರ್ನಲ್ಲಿ ಜೆಂಟ್ಸಿಗೆ, ಒಂದು ಫ್ಲೋರ್ ಲೇಡೀಸು, ಹಾಗೆ ಕಿಡ್ಸ್ ವೇರ್ ಆ ಥರ. ಈಗ ಮೊದಲಿಗೆ ನಾವು ಯಜಮಾನರಿಗೆ ಶಾಪಿಂಗ್ ಮಾಡ್ತಾ ಇದ್ದೀವಿ, ಬನ್ನಿ ನೋಡೋಣ ಯಾವ ಥರ ಶಾಪಿಂಗ್ ಮಾಡೋದು, ಏನೆಲ್ಲ ತೊಗೊಂಡ್ವಿ ಅಂತ. ಸಖತ್ ವೆರೈಟೀಸ್ ಇದೆ ಫ್ರೆಂಡ್ಸ್, ಒಂದಕ್ಕಿಂತ ಒಂದು ಚೆನ್ನಾಗಿದೆ. ಯಾವುದನ್ನು ತೊಗೊಳ್ಬೇಕು ಯಾವುದನ್ನು ಬಿಡಬೇಕಂತ ಗೊತ್ತಾಗಿಲ್ಲ. ಕೊನೆಗೂ ಒಂದು 3 ಪೀಸ್ ಇಷ್ಟ ಆಯಿತು, ಅದನ್ನು ಸೆಲೆಕ್ಟ್ ಮಾಡಿ ಕಟ್ ಮಾಡಿಸಿದ್ವಿ. ವೆರೈಟಿ ಜೊತೆಗೆ ಕಲರ್ ಕಾಂಬಿನೇಷನ್ ಇದೆ, ಕ್ವಾಲಿಟಿ ತುಂಬ ಚೆನ್ನಾಗಿದೆ, ಜೊತೆಗೆ ರೇಟ್ ಕೂಡ ಹಾಗೇ ಇದೆ. ಇದು ಲೆನಿನ್ ಕಾಟನ್ನು, ಇದ್ರ ಜೊತೆಗೆ ಡಾರ್ಕ್ ಬ್ಲೂ, ರೆಡ್ ಮತ್ತು ಗ್ರೀನ್ ಇತ್ತು. ನಮಗೆ ಈ ಕಲರ್ ಇಷ್ಟ ಆಯಿತು, ಇದನ್ನು ಕಟ್ ಮಾಡಿಸಿದ್ವಿ. ಇದು ಮೀಟ್ರ್ ಬಂದುಬಿಟ್ಟು 1500. ಫುಲ್ ಸ್ಲೀವಿಗೆ 180 ಬೇಕು ಅಂದರು, ಹಾಗಾಗಿ 180 ತೊಗೊಂಡ್ವಿ. ಇದೇನು ಮೆಟೀರಿಯಲ್ಲು ಇದು? ಅರವಿಂದ್ ಕಾಟನ್. ಅದು ಕೊಡಿ ಬ್ಲೂ. ಅದು ಮತ್ತೆ ಇದು ಫಸ್ಟ್ ಒಂದು ಮತ್ತೆ ಮಧ್ಯದಲ್ಲಿ ಇದೆಯಲ್ಲ ಬ್ಲೂ, ಅದು ಸೇಮ್ ಅದೆರಡು ಅಲ್ವಾ? ಚೆನ್ನಾಗಿದೆ. ಹಾ ಹೌದೌದು, ಕರೆಕ್ಟ್, ಚೆನ್ನಾಗಿದೆ. ಎರಡು ಡಿಫ್ರೆಂಟ್ ಇದೆ ಕಲ್ಲರ್, ಡಿಸೈನ್ ಚೇಂಜ್ ಇದೆ. ಹಲೋ, ಇದೆಷ್ಟು ಮೀಟ್ರು? 795. ಓಕೆ, ಇದು 995. ಫುಲ್ ಕೊಡಿ. ಇದು ಬಂದುಬಿಟ್ಟು ಕಾಟನ್ನು,
ಇದರಲ್ಲಿ ಎರಡು ಕಲರ್ ತೆಗೆಸಿದ್ವಿ, ಅದರಲ್ಲಿ ಬ್ಲೂ ಕಲರ್ ಇಷ್ಟ ಆಯಿತು, ಹಾಗಾಗಿ ಇದನ್ನು ಸೆಲೆಕ್ಟ್ ಮಾಡಿಕೊಂಡು ಕಟ್ ಮಾಡಿಸಿದ್ವಿ. ಇದು ಬಂದುಬಿಟ್ಟು ಪರ್ಪಲ್ ಕಲರು, ಪರ್ಪಲ್ಗೆ ಬ್ಲೂ ಕಲರ್ ಫ್ಲವರ್ ಡಿಸೈನ್ ಇದೆ. ಲೈಟಾಗಿ ಡಿಸೈನ್ ಇರೋದರಿಂದ ತುಂಬ ಚೆನ್ನಾಗಿ ಅನ್ನಿಸ್ತು, ಜೊತೆಗೆ ಕಲರ್ ಕೂಡ ಚೆನ್ನಾಗಿದೆ, ಹಾಗೆ ಲೈಟಾಗಿ ಶೈನಿಂಗ್ ಇದೆ. ಕಾಟನ್ ಜೊತೆಗೆ ಸ್ವಲ್ಪ ಸಿಲ್ಕ್ ಮಿಕ್ಸ್ ಬರುತ್ತೆ. ಮಗನಿಗೆ ಕೂಡ ಹಿಡ್ದು ನೋಡಿದ್ವಿ, ಚೆನ್ನಾಗಿ ಅನ್ನಿಸ್ತಾ ಇತ್ತು, ಕಲರ್ ಚೆನ್ನಾಗಿ ಕಾಣಿಸ್ತಿತ್ತು, ಹಾಗಾಗಿ ಇಬ್ಬರಿಗೂ ಸೇಮ್ ತೊಗೊಂಡು ಕಟ್ ಮಾಡಿಸಿದ್ರು. ಇಬ್ಬರು ಒಂದೇ ಥರ ಸ್ಟಿಚ್ ಮಾಡಿಸಿದ್ರೆ ಚೆನ್ನಾಗಾಗುತ್ತೆ ಅಂತೇಳಿ ಫುಲ್ ಸ್ಲೀವಿಗಂತ 280 ತೊಗೊಂಡ್ವಿ. ನಾವು ಅಂದ್ಕೊಂಡಿದ್ವಿ ಎರಡು ಶರ್ಟ್ ಪೀಸು, ಅದಕ್ಕೆ ಚೆನ್ನಾಗಿ ಮ್ಯಾಚ್ ಆಗೋ ಥರ ಎರಡು ಪ್ಯಾಂಟ್ ಪೀಸ್ ತೊಗೊಳ್ಳೋಣ, ಉಳಿದಿದ್ದು 4 ರೆಡಿ ಶರ್ಟು, ಅದಕ್ಕೆ ಮ್ಯಾಚ್ ಆಗೋ ಥರ ಒಂದು 4 ರೆಡಿ ಪ್ಯಾಂಟ್ ತೊಗೊಂಡ್ರೆ ಆಯಿತು ಅಂತ. ಇಲ್ಲಿ ಬಂದು ನೋಡಿದ್ಮೇಲೆ ಶರ್ಟ್ ಪೀಸ್ಗಳು ಒಂದಕ್ಕಿಂತ ಒಂದು ಚೆನ್ನಾಗಿತ್ತು, ಯಾವುದನ್ನು ಬಿಡಬೇಕು ಅಂತ ಅನ್ನಿಸ್ಲಿಲ್ಲ, ಹಾಗಾಗಿ ನೋಡಿದ್ದು ಇಷ್ಟ ಆಗಿದೆಯಲ್ಲ ಕಟ್ ಮಾಡಿಸ್ಬಿಟ್ವಿ. ಇದು ಬಂದುಬಿಟ್ಟು ಬ್ಲ್ಯಾಕು, ಬ್ಲ್ಯಾಕಿಗೆ ವೈಟ್ ಫ್ಲವರ್ ಡಿಸೈನ್ ಇದೆ, ಆ ವೈಟ್ ಮೇಲೆ ಲೈಟಾಗಿ ಸ್ಕೈ ಬ್ಲೂ ಕಲರು ಮಿಕ್ಸ್ ಆಗಿದೆ, ಸಖತ್ ರಿಚ್ಚಾಗಿ ಕಾಣಿಸ್ತಿತ್ತು ನೋಡುವಾಗ, ಕಲರ್ ಕೂಡ ತುಂಬ ಚೆನ್ನಾಗಿ ಅನ್ನಿಸ್ತು, ಕಾಂಬಿನೇಷನ್ ಕೂಡ ಚೆನ್ನಾಗಿತ್ತು. ಲೈಟಾಗಿ ಸಿಲ್ಕ್ ಮಿಕ್ಸ್ ಇದೆ, ಹಿಡಿದು ನೋಡಿದ್ರು ಚೆನ್ನಾಗಿ ಅನ್ನಿಸ್ತಿತ್ತು, ಹಾಗಾಗಿ ಇದನ್ನು ಕೂಡ ಫುಲ್ ಸ್ಲೀವಿಗೆ ಅಂತ ಕಟ್ ಮಾಡಿಸ್ಕೊಂಡ್ವಿ. ಇದು ಬಂದುಬಿಟ್ಟು ಪ್ಯೂರ್ ಕಾಟನ್ನು, ಇದರಲ್ಲಿ ಒಂದು 4-5 ಕಲರ್ನ ತೆಗ್ದು ಹಾಕಿದ್ರು, ಅದರಲ್ಲಿ ನಮಗೆ ಗ್ರೀನ್ ಮತ್ತು ಗ್ರೇ ಇಷ್ಟ ಆಯಿತು, ಇಬ್ಬರು ಹಿಡ್ದು ನೋಡಿದ್ರು ಇದನ್ನು ಕೂಡ ಸೇಮ್ ತೊಗೊಳ್ಳೋಣ, ಒಂದು ಸೆಟ್ ಆಗುತ್ತೆ ಅಂತೇಳಿ. ಇಬ್ಬರಿಗೂ ಗ್ರೇ ಇಷ್ಟ ಆಯಿತು, ಹಾಗಾಗಿ ಅಪ್ಪ ಮಗ ಇಬ್ಬರೂ ಫುಲ್ ಸ್ಲೀವಿಗೆ ಅಂತ ಇದನ್ನು ಕೂಡ ಕಟ್ ಮಾಡಿಸ್ಕೊಂಡ್ರು. ಫೈನಲಿ ಶರ್ಟ್ ಸೆಲೆಕ್ಷನ್ ಮುಗೀತು, ನೋಡಿದ್ದೆಲ್ಲ ಇಷ್ಟ ಆಗಿದ್ದೆಲ್ಲ ಕಟ್ ಮಾಡಿಸಿಟ್ಕೊಂಡ್ವಿ. ನೆಕ್ಸ್ಟು ಪ್ಯಾಂಟ್ ಸೆಲೆಕ್ಷನ್ನು, ಪ್ಯಾಂಟ್ ಪೀಸ್ಗಳು ಕೂಡ ತುಂಬ ವೆರೈಟೀಸ್ ಇತ್ತು, ಕ್ವಾಲಿಟಿ ಕೂಡ ತುಂಬ ಚೆನ್ನಾಗಿತ್ತು, ಎಲ್ಲ ಅರವಿಂದ್ ರೆಮಂಡ್ ಕಂಪ್ನಿದೇ ತೆಗೆದು ತೋರಿಸಿದ್ರು. ಒಂದೊಂದೇ ಶರ್ಟ್ ಪೀಸ್ಗಳನ್ನ ಹಿಡಿದು ಒಂದೊಂದು ಪ್ಯಾಂಟಿಗೆ ಮ್ಯಾಚ್ ಮಾಡ್ತಾ ಹೋದರು. ನಾವು ಕೂಡ ಚೆನ್ನಾಗಿರೋಂಥ ಶರ್ಟ್ ಪೀಸ್ನ ಸೆಲೆಕ್ಟ್ ಮಾಡ್ಕೊಂಡಿದ್ದೀವಿ, ಪ್ಯಾಂಟ್ ಪೀಸ್ ಪಕ್ಕ ಮ್ಯಾಚಿಂಗ್ ಬೇಕು ಅಂತ ಕೇಳಿದ್ವಿ, ಹಾಗಾಗಿ ಅವರು ಎಲ್ಲದೂ ಸೆಲೆಕ್ಟ್ ಮಾಡಿನೇ ತೆಗೆದು ತೋರಿಸ್ತಾ ಇದ್ರು. ಯಾವ ಪ್ಯಾಂಟ್ ನೋಡಿದ್ರೂ ಈ ಶರ್ಟಿಗೆ ಮ್ಯಾಚ್ ಆಗ್ತಿಲ್ಲ, ಆ ಶರ್ಟಿಗೆ ಮ್ಯಾಚ್ ಆಗ್ತಿಲ್ಲ ಅನ್ನೋ ಥರ ಅನ್ನಿಸ್ತಿತ್ತು, ಅಷ್ಟು ವೆರೈಟೀಸ್ ಇತ್ತು. ಹತ್ತಿರ ಒಂದು 15-20 ಪ್ಯಾಂಟ್ ಪೀಸ್ಗಳನ್ನ ತೆಗ್ದು ಹಾಕಿದ್ರು, ಅದರಲ್ಲಿ ಫೈನಲಿ ಒಂದು 5 ಪ್ಯಾಂಟ್ ಪೀಸ್ನ ಸೆಲೆಕ್ಟ್ ಮಾಡ್ಕೊಂಡ್ವಿ. 5 ಶರ್ಟ್ ಪೀಸಿಗೆ 5 ಪ್ಯಾಂಟ್ ಪೀಸು, 7 ಶರ್ಟ್ ಪೀಸ್ ತೊಗೊಂಡಿದ್ವಿ, ಅದರಲ್ಲಿ 2 ಶರ್ಟ್ ಪೀಸಿಗೆ ಮನೆಯಲ್ಲಿ ಮ್ಯಾಚಿಂಗ್ ಪ್ಯಾಂಟ್ ಇದೆ ಅಂತೇಳಿ ಬಿಟ್ವಿ, ಇನ್ನು ಉಳಿದಿದ್ದಕ್ಕೆಲ್ಲ ಸೆಲೆಕ್ಟ್ ಮಾಡ್ಕೊಂಡ್ವಿ. ಕೊನೆಗೂ 1.5 ಗಂಟೆ ನಂತರ ಎಲ್ಲ ಶರ್ಟ್ಗೂ ಪ್ಯಾಂಟ್ ಮ್ಯಾಚ್ ಆಯಿತು, ಅವರೇ ಎಲ್ಲದನ್ನು ಮ್ಯಾಚ್ ಮಾಡಿ ಕಟ್ ಮಾಡಿ ಸೆಟ್ ಮಾಡಿ ಕೊಟ್ಟರು. ಹತ್ತಿರ ಯಜಮಾನ್ರಿಗೆ ಒಬ್ರಿಗೆ ಶಾಪಿಂಗ್ ಮಾಡೋದೇ ಮಧ್ಯಾಹ್ನ ಆಯಿತು, ಒಂದು 3-4 ಅವರ್ಸ್ ಆಗೋಯಿತು. ಶರ್ಟ್ನ ಬೇಗ ಬೇಗ ತೊಗೊಂಡ್ವಿ,
ಅದಕ್ಕೆ ಪ್ಯಾಂಟ್ ಮ್ಯಾಚ್ ಮಾಡೋದೇ ತುಂಬ ಕಷ್ಟ ಆಯಿತು. ಅದಾದ ನಂತರ ಕಾಫಿ ತಂದುಕೊಟ್ರು, ಕಾಫಿ ಕುಡಿದ್ವಿ, ಸ್ವಲ್ಪ ರಿಲ್ಯಾಕ್ಸ್ ಆಯಿತು. ಫಸ್ಟ್ ಇದನ್ನು ಬಿಲ್ ಮಾಡಿಸಿ ಕೌಂಟ್ರ್ ಹತ್ರ ಇಟ್ಬಿಟ್ಟು ಅದಾದ ನಂತರ ಬೇರೆ ಶಾಪಿಂಗ್ ಮಾಡೋಣ ಅಂತ ಬಿಲ್ ಕೌಂಟ್ರ್ ಹತ್ರ ಹೋದ್ವಿ. ನಾವು ಯಾವ ಫ್ಲೋರಲ್ಲಿ ಶಾಪಿಂಗ್ ಮಾಡಿರ್ತೀವಿ ಅದೇ ಫ್ಲೋರ್ನಲ್ಲಿ ಬಿಲ್ ಮಾಡಿಸಿ ಬಟ್ಟೆನ ಅಲ್ಲೇ ಇಡಬೇಕು. ನಮಗೊಂದು ಬಿಲ್ ಕೊಟ್ಟಿರ್ತಾರೆ, ಬಟ್ಟೆ ಜೊತೆಗೊಂದು ಬಿಲ್ ಇಟ್ಟಿರ್ತಾರೆ. ಕೊನೆಯಲ್ಲಿ ನಾವು ಎಲ್ಲ ಶಾಪಿಂಗ್ ಮಾಡಿ ಮನೆಗೆ ಹೋಗುವಾಗ ಗ್ರೌಂಡ್ ಫ್ಲೋರ್ನಲ್ಲಿ ನಮಗೆ ಬಿಲ್ ತೋರಿಸಿದ್ರೆ ಎಲ್ಲ ಬಟ್ಟೆಗಳನ್ನು ಕೊಡ್ತಾರೆ. ಎಲ್ಲ ಫ್ಲೋರ್ಗೂ ಎತ್ಕೊಂಡು ಎತ್ಕೊಂಡು ಓಡಾಡೋಕ್ಕಾಗಲ್ಲ ಅಂತ ಈ ರೀತಿ ಫೆಸಿಲಿಟೀಸ್ ಇದೆ. ಇದು ಒಂಥರ ಚೆನ್ನಾಗಿದೆ. ಈಗ ಎಲ್ಲ ಕಡೆಯೂ ಎತ್ಕೊಂಡು ಎತ್ಕೊಂಡು ತಿರುಗಬೇಕು, ಅದ್ರ ಬದಲು ಅವರೇ ಎತ್ತಿಟ್ಟಿರ್ತಾರೆ. ಫೈನಲಿ ಹೋಗುವಾಗ ಅದನ್ನು ಪ್ಯಾಕ್ ಮಾಡಿಬಿಟ್ಟು ನಮಗೆ ಕೊಡ್ತಾರೆ. ಬಿಲ್ಲಾಯಿತು, ಬಿಲ್ಲಾದ ನಂತರ ಟೋಟಲಿ 19,000 ಆಯಿತು. 19,000 ನಾನು ನಮ್ಮ ಯಜಮಾನರು 50-50 ಡಿವೈಡ್ ಮಾಡ್ಕೊಂಡ್ವಿ. ನಾನು ಅವರಿಗೆ ಆ್ಯನಿವರ್ಸರಿಗೆ ಏನಾದರೂ ಗಿಫ್ಟ್ ಕೊಡಿಸ್ಬೇಕು ಅಂದ್ಕೊಂಡು ಬಂದಿದ್ದೆ, ಬಟ್ಟೆ ಏನಾದರೂ ಕೊಡಿಸಿದ್ರಾಯ್ತು ಅಂತೇಳಿ. ಆಲ್ಮೋಸ್ಟ್ ನಾನೇ ಹೆಚ್ಚು ಸೆಲೆಕ್ಟ್ ಮಾಡಿದ್ದು ಶರ್ಟ್ ಪೀಸ್ಗಳನ್ನ, ಇಷ್ಟ ಆಗಿದ್ದನ್ನೆಲ್ಲ. ಹಾಗಾಗಿ ನಾನು ಇಲ್ಲೇ ಅವರಿಗೆ ಹೇಳಿಬಿಟ್ಟೆ, ನಾನು 50% ಕೊಡ್ತೀನಿ, ಉಳಿದಿದ್ದು ನೀವು ಕೊಡಿ, ನನಗೆ ಇಷ್ಟ ಆಗಿದೆ ಶರ್ಟ್ ಪೀಸ್ ಎಲ್ಲ, ನನ್ನ ಕಡೆಯಿಂದ ಆ್ಯನಿವರ್ಸರಿ ಗಿಫ್ಟ್ ಅಂತ ಹೇಳಿಬಿಟ್ಟು. ಅದರಲ್ಲೂ ನಮ್ಮ ಯಜಮಾನರು ವರ್ಷಕ್ಕೆ ಒಂದೇ ಸಲ ಶಾಪಿಂಗ್ ಮಾಡೋದು, ನಾವಾದರೂ ಮಧ್ಯೆ ಮಧ್ಯೆ ಹಬ್ಬ ಫಂಕ್ಷನ್ಗಳು ಅಂತ ಏನಾದರೂ ತೊಗೊಳ್ತಾನೆ ಇರ್ತೀವಿ. ಮಕ್ಕಳಿಗೆ ಪ್ರತಿ ಹಬ್ಬದಲ್ಲೂ ಬಟ್ಟೆ ತೆಗಿತಾನೆ ಇರ್ತೀವಿ. ಯಜಮಾನರು ಮಾತ್ರ ತೊಗೊಳ್ಳಲ್ಲ, ಅವರು ವರ್ಷಕ್ಕೆ ಒಂದೇ ಸಲ ಸಾಕು, ನನ್ನ ಹತ್ರ ಇದೇ ಇದೆ ಅಂತ ಅದರಲ್ಲೇ ಮ್ಯಾನೇಜ್ ಮಾಡ್ತಾರೆ. ಹಾಗಾಗಿ ಹೇಗೂ ಬಂದಿದ್ದೀವಲ್ಲ ಅಂತ ಅವರಿಗೆ ಫಸ್ಟು ಎಷ್ಟಾಗುತ್ತಷ್ಟು ಶಾಪಿಂಗ್ ಮಾಡಿಬಿಟ್ವಿ. ಬೇಡ ಬೇಡ ಅಂತಲೇ ಇದ್ದರು, ಆದರೂ ನಾನು ಎಷ್ಟಾಗುತ್ತಷ್ಟು ಸಾಧ್ಯವಾದಷ್ಟು ತೆಗೆದುಬಿಟ್ಟೆ. ಮತ್ತು ಇನ್ನೊಂದು ವರ್ಷ ಅವರೇನು ತೊಗೊಳ್ಳಲ್ಲ ಅಂತ ಗೊತ್ತಿತ್ತು. ಹಾಗಾಗಿ ಅದಾದ ನಂತರ ನೆಕ್ಸ್ಟು ಟೀ ಶರ್ಟ್ ಮತ್ತು ಜೀನ್ಸ್ ಪ್ಯಾಂಟ್ ತೊಗೊಳ್ಳೋಣ ಅಂತ ಬಂದ್ವಿ ಸೆಲೆಕ್ಟ್ ಮಾಡಲಿಕ್ಕೆ. ಈ ಕಡೆ ತಿರುಗಿ. ಹಾಂ ತಿರುಗಿ, ಈ ಕಡೆಯಿಂದ ತಿರುಗಿ. ಏ ಪ್ಯಾಂಟ್ ಲೂಸ್ ಲೂಸ್ ಅನ್ನಿಸ್ತಾ ಇದೆ ಕಣ್ರಿ, ಲೂಸ್ ಲೂಸ್ ಅನ್ನಿಸ್ತಾ ಇದೆ ಪ್ಯಾಂಟ್. ಚೆನ್ನಾಗಿದೆ ಕಣ್ರಿ, ತಿರುಗಿ ಹಿಂದೆ ತಿರುಗಿ. ಏನು ಎದಳಲ್ಲ ಜೀನ್ಸ್ ಅದು ಮತ್ತೆ ಕಾಣ್ಬೇಕು ತಾನೆ, ಹಿಂದೆ ಕರೆಕ್ಟಾಗಿದೆ ಸೈಜ್. ಮುಂದೆ ತಿರುಗಿ. ಓಕೆ ತಗೊಳ್ಳಿ, ಚೆನ್ನಾಗಿದೆ. ಇಲ್ಲಿ ಮುಂದೆ ಮುಂದೆ ತೋರಿಸಿ, ಮುಂದೆ ಮುಂದೆ ತೋರಿಸಿ. ಓಕೆನಾ, ತಿರುಗಿ ಕಡೆಗೆ, ತಿರುಗಿ ಕಡೆ, ಮುಂದೆ ಬನ್ನಿ. ಓಕೆನಾ, ಆಲ್ರೆಡಿ ಬಜೆಟ್ ಮುಗ್ದಿದೆ ಬೇಡ ಅಂತಿದ್ರು, ಆದರೂ ಎರಡು ಟೀ ಶರ್ಟು ಒಂದು ಜೀನ್ಸ್ ಪ್ಯಾಂಟ್ ತೊಗೊಂಡ್ವಿ, ಚೆನ್ನಾಗಿತ್ತು. ಹಾಗಾಗಿ ಫೈನಲಿ ಯಜಮಾನರದು ಶಾಪಿಂಗ್ ಮುಗೀತು. ಟೋಟಲಿ 22,000 ಚಿಲ್ಲರೆ ಆಯಿತು. ಅದಾದ ನಂತರ ಈಗ ಮಕ್ಕಳಿಗೆ ಶಾಪಿಂಗ್ ಮಾಡೋಣ ಅಂತ ಹೊರಟ್ವಿ. ಡಿಫ್ರೆಂಟ್ ಆಗಿದೆಯಲ್ಲ ಅದಕ್ಕೆ. ಎಲ್ಲ ಹಿಡ್ದಿಡ್ ನೋಡದ ಚೆನ್ನಾಯ್ತಾ? ಅದು ಬೇಕ ನಿಮಗೆ? ಇಲ್ಲಿ ಬೇರೆ ನೋಡೋಣ. ಓ ನೈಸ್. ಇಲ್ಲಿ
ಓಕೆನಾ, ಚೆನ್ನಾಗಿದ್ಯಾ? ಡನ್ನ ಬಾ ಬೇಗ. ಎಲ್ಲ ಮಗಳ ತೋರ್ಸ ಕಡೆ. ಹತ್ರ ಬಾ, ನಡ್ಕೊಂಡ್ ಬಾ. ಹೇಗಿದೆ, ಚೆನ್ನಾಗಿ ಕಾಣಿಸ್ತಾ ಇದೆಯಾ? ಕೋಳಿ ಪಕ್ಕ ತರ ಕಾಣಿಸ್ತಾ ಇದೆ. ಕೋಳಿ ಇದು ಮನೆ ಕೋಳಿ. ಮಗಳಿಗೆ ಮುಗಿದ ತಕ್ಷಣ ಮಗನಿಗೆ ಟ್ರಯಲ್ ನೋಡಿದ್ವಿ. ಅವನಿಗೆ ಯಾವ್ದ್ಯಾವುದು ಚೆನ್ನಾಗಿ ಅನ್ಸುತ್ತೆ ಅದನ್ನೆಲ್ಲ ಹಾಗೆ ಇಟ್ಕೊಂಡ್ವಿ. ಟ್ರಯಲ್ ನೋಡಕ್ ಹೋಗ್ಲಿಲ್ಲ. ಸೈಜ್ ಯಾವ್ದಾಗುತ್ತೆ, ಯಾವ್ದು ಚೆನ್ನಾಗಿ ಕಾಣುತ್ತೆ ಅದನ್ನೆಲ್ಲ ಹಾಗೆ ಎತ್ತಿಟ್ಕೊಂಡು ಉಳಿದಿದ್ದನ್ನೆಲ್ಲ ಟ್ರಯಲ್ ನೋಡಿ ಅದರಲ್ಲಿ ಬೇಕಾಗಿದ್ದನ್ನ ಸೆಲೆಕ್ಟ್ ಮಾಡ್ಕೊಂಡ್ವಿ. ಅದರಲ್ಲಿ ಕೆಲವೊಂದನ್ನಷ್ಟೇ ತಗೊಂಡ್ವಿ. ಮಗಂದು ಬಟ್ಟೆಗಳೆಲ್ಲ ಒಂದೇ ಕಡೆ ಇತ್ತು, ಶರ್ಟು, ಟೀ ಶರ್ಟು, ಜೀನ್ಸ್ ಎಲ್ಲ. ಹಾಗಾಗಿ ಅವನದು ಬೇಗ ಶಾಪಿಂಗ್ ಮುಗೀತು. ಅದಾದ ನಂತರ ಕೊನೆಯದಾಗಿ ನನಗೆ ಶಾಪಿಂಗ್ ಮಾಡೋಣ ಅಂತ ಸೆಕೆಂಡ್ ಫ್ಲೋರಿಗೆ ಬಂದ್ವಿ. ಮಗಂದು, ಮಗಳದು, ಯಜಮಾನರದೆಲ್ಲ ಶಾಪಿಂಗ್ ಮುಗ್ದಿತ್ತು. ಫೈನಲಿ ನನ್ನದು ಶಾಪಿಂಗು. ಮೊದಲಿಗೆ ಸ್ಲಿಪ್ಪರ್ ಸೆಲೆಕ್ಟ್ ಮಾಡಿಕೊಂಡೆ. ಗೋಲ್ಡ್ ಕಲರು, ಅದಕ್ಕೆ ರೆಡ್ ಡಿಸೈನ್ ಇತ್ತು. ಬೀಡ್ಸ್ ವರ್ಕು, ಕುಂದನ್ ವರ್ಕ್ ಎಲ್ಲ ಇತ್ತು, ತುಂಬ ಇಷ್ಟ ಆಯಿತು. ಹಾಗಾಗಿ ಒಂದು ಜೊತೆ ಸ್ಲಿಪ್ಪರ್ ತೊಗೊಂಡೆ. ಅದಾದ ನಂತರ ಶೂನ ಸೆಲೆಕ್ಟ್ ಮಾಡ್ಕೊಳ್ಳೋಣ ಅಂತ ಬಂದ್ವಿ. ಶೂನ ಡೈಲಿ ಯೂಸ್ಗೆ ಮತ್ತು ಬೆಳಿಗ್ಗೆ ವಾಕ್ ಹೋಗಲಿಕ್ಕೆ ಬೇಕಾಗುತ್ತೆ ಅಂತ ಸೆಲೆಕ್ಟ್ ಮಾಡ್ಕೊಂಡ್ವಿ. ಕಲರ್ ಇಷ್ಟ ಆಗ್ತಿರಲಿಲ್ಲ, ತುಂಬ ನೋಡಿದೆ ಶೂಸ್ನು. ಕೊನೆಗೆ ಯಜಮಾನರು ಬಂದುಬಿಟ್ಟು ಇದನ್ನು ಸೆಲೆಕ್ಟ್ ಮಾಡಿಕೊಟ್ರು. ಕಲರು ಚೆನ್ನಾಗಿದೆ, ಕಲರ್ ಕಾಂಬಿನೇಷನು ನಿನಗೆ ಚೆನ್ನಾಗಿ ಕಾಣಿಸ್ತಿದೆ ತಗೋ ಅಂಥೇಳಿ ಇದು ಸೆಲೆಕ್ಟ್ ಆಯಿತು. ಶೂಸು, ಶೂಸು ಒಂದು ಜೊತೆ ಸ್ಲಿಪ್ಪರು, ಜೊತೆಗೆ ಒಂದು ಸಣ್ಣ ಪರ್ಸು ಮಗಳಿಟ್ಕೊಂಡಿದ್ದಾಳಲ್ಲ ಅದು, ಹೀಗೆ ಫಂಕ್ಷನ್ಗಳಿಗೆ ಹೋಗ್ಲಿಕ್ಕೆ ಸುಮ್ಮನೆ ಹಾಗೆ ಇಟ್ಕೊಂಡು ಹೋಗ್ಲಿಕ್ಕೆ ಬೇಕಾಗುತ್ತೆ ಅಂತ. ಕೊನೆಯದಾಗಿ ಸ್ಯಾರಿ ಸೆಕ್ಷನಿಗೆ ಬಂದ್ವಿ. ನಾನು ಆ್ಯಕ್ಚುಲಿ ಡ್ರೆಸ್ ತೊಗೊಳ್ಬೇಕು ಅಂದ್ಕೊಂಡು ಹೋಗಿದ್ದೆ, ಬಟ್ ಯಜಮಾನರು ಡ್ರೆಸ್ಗಳಿದೆಯಲ್ಲ ಸಾಕು, ಸ್ಯಾರಿ ತಗೋ ಅಂತ ಹೇಳಿದ್ರು. ಒಂದು ಸಿಲ್ಕ್ ಸ್ಯಾರಿ ತೊಗೊಳ್ಳೋಣ ಅಂದ್ಕೊಂಡು ಹುಡುಕಿದ್ವಿ. ಸಿಲ್ಕ್ ಸ್ಯಾರಿ ಇಷ್ಟ ಆಗಲಿಲ್ಲ. ಇಲ್ಲಿ ಎರಡು ಸ್ಯಾರಿ ಸಿಕ್ತು, ಒಂದು ಲೆನಿನ್ ಕಾಟನ್ನು, ಇನ್ನೊಂದು ನಾರ್ಮಲ್ ಸಿಲ್ಕು. ಇದೇ ಇಷ್ಟ ಆಯಿತು. ಸಿಲ್ಕ್ ಸ್ಯಾರಿ ತೊಗೊಳ್ಳೋ ಬಜೆಟಲ್ಲಿ ಇದನ್ನು ಎರಡು ತೊಗೊಳ್ಳೋಣ ಅಂತ ಅಂದ್ಕೊಂಡೆ. ಅದು ಒಂದು ತೊಗೊಳ್ಳೋ ಬದಲು ಇದು ಎರಡು ಬರುತ್ತಲ್ಲ ಅಂತ. ಸಖತ್ ವೆರೈಟೀಸ್ ಇತ್ತು, ತುಂಬ ಹುಡುಕಿದ್ವಿ. ತುಂಬ ಅಂದರೆ ಕಣ್ಣಿಗೆ ಬೇಕಾಗಿದ್ದಂಥ ಬಟ್ಟೆಗಳಿದೆ. ಒಂದು ಫ್ಲೋರ್ ಫುಲ್ಲು ಬರೀ ಲೇಡೀಸ್ ಸ್ಯಾರಿಗಳು, ನಾರ್ಮಲ್ ಸ್ಯಾರಿ, ಸಿಲ್ಕ್ ಸ್ಯಾರೀಸು, ಕಾಟನ್ ಸ್ಯಾರೀಸು ಅದೇ ಇದೆ. ಇನ್ನು ಫಸ್ಟ್ ಫ್ಲೋರಿಗೆ ಹೋದರೆ ಫುಲ್ ಸಿಲ್ಕ್ ಸ್ಯಾರೀಸು, ಬ್ರೈಡಲ್ ಲೆಹೆಂಗಾಸ್, ಜೊತೆಗೆ ಬ್ರೈಡಲ್ ಫ್ಯಾನ್ಸಿ ಸ್ಯಾರಿ. ಒಂದು ಸೈಡ್ ಫುಲ್ಲು ಜ್ಯುವೆಲರಿ ಶಾಪ್ ಇದೆ. ಮದುವೆ ಬಟ್ಟೆಗಳನ್ನ ಫುಲ್ ಒಂದೇ ಕಡೆ ಶಾಪಿಂಗ್ ಮಾಡ್ಬೋದು, ಮದುವೆಗಳೇನಾದರೂ ಇದ್ದ ಅಂತ ಬಂದರೆ. ಜೊತೆಗೆ ಸಖತ್ ವೆರೈಟೀಸ್ ಇದೆ ಸಿಲ್ಕ್ ಸ್ಯಾರಿಗಳು ಕೂಡ. 15,000 ಹತ್ತಿರ 3-4 ಲಕ್ಷದವರೆಗೂ ಸ್ಯಾರಿಗಳು ಸೆಲೆಕ್ಷನ್ ಇದೆ. ಲೆಹೆಂಗಾಗಳು ಕೂಡ ಅಷ್ಟೇ, 25-30 ಸಾವಿರದಿಂದ ಹಿಡಿದು ಹತ್ತಿರ ನಿಮಗೆ ಒಂದು 2-3 ಲಕ್ಷದ ಬ್ರೈಡಲ್ ಲೆಹೆಂಗಾಗಳು ಸಿಗುತ್ತೆ. ಒಂದು ಕಡೆ ಒಂದು ಸಲ ಬಂದರೆ ತುಂಬ ವೆರೈಟೀಸ್ ಇದೆ, ಬೆಳಗ್ಗೆಯಿಂದ ಸಂಜೆ ತನಕ ಇಲ್ಲೇ ಶಾಪಿಂಗ್ ಆಗುತ್ತೆ. ಬೆಳಿಗ್ಗೆ ನೀವು ಒಂದು 10 ಗಂಟೆಗೆ ಓಪನ್ ಆಗುತ್ತೆ, 10 ಗಂಟೆಗೆ ಬಂದರೆ 6 ಗಂಟೆ ತನಕ ನಿಮಗೆ ಸುತ್ತಿ ಅದನ್ನು ಸೆಲೆಕ್ಟ್ ಮಾಡೋಕ್ಕೆ ಟೈಮ್ ಬೇಕಾಗ್ಬಿಡುತ್ತೆ. ಅಷ್ಟು ಟೈಮ್ ಆಗುತ್ತೆ, ಅಷ್ಟು ವೆರೈಟೀಸ್ ಸಿಗುತ್ತೆ. ಬೇರೆ ಎಲ್ಲೂ ಹೋಗೋದು ಬೇಡ, ಒಂದೇ ಕಾಂಪ್ಲೆಕ್ಸಲ್ಲಿ ಎಲ್ಲ ಥರ ವೆರೈಟೀಸು ಸಿಗುತ್ತೆ. ಸೊ ನಮ್ಮದು ಫೈನಲಿ ಎಲ್ಲರದು ಶಾಪಿಂಗ್ ಮುಗೀತು. ಶಾಪಿಂಗ್ ಮುಗಿದು ಈಗ ಮಕ್ಕಳು ಆಟ ಆಡೋಕೆ ಹೋಗಬೇಕು ಅಂತಂದ್ವು. ಹೊಟ್ಟೆ ಹಸಿವಾಗ್ತಿತ್ತು, ಬೆಳಗ್ಗೆ ತಿನ್ಕೊಂಡು ಹೋಗಿದ್ದು, ಏನೂ ತಿಂದಿರಲಿಲ್ಲ. ಒಳಗಡೆ ಏನೂ ಅಲೋ ಮಾಡಲ್ಲ, ಪ್ಯಾಕೆಟ್ಸ್ದೇನೂ, ಬಿಸ್ಕಿಟ್ಸು, ಚಾಕ್ಲೇಟ್ಸ್ ಆ ಥರ, ಫ್ರೂಟ್ಸ್ ಏನಾದರೂ ತೊಗೊಂಡೋಗಿ ತಿನ್ಬೋದು.
ಫೈನಲಿ ಮಕ್ಕಳನ್ನು ಕರ್ಕೊಂಡು ಬಂದು ಆಟ ಆಡ್ಲಿಕ್ಕೆ ಬಿಟ್ವಿ. ಪೇ ಮಾಡಬೇಕು. ಪೇ ಮಾಡಿದ್ರೆ ಇಲ್ಲಿ ಒಳಗಡೆ ಅರ್ಧ ಗಂಟೆಗೆ 200 ರುಪೀಸ್, ಒಬ್ರಿಗೆ 100 ರುಪೀಸು, ಎರಡು ಮಕ್ಕಳಿಂದ 200 ಆಯಿತು. ಒಂದು ಅರ್ಧ ಗಂಟೆ ಆಟ ಆಡ್ಲಿಕ್ಕೆ ಬಿಡ್ತಾರೆ ಸಣ್ಣ ಮಕ್ಕಳನ್ನು, ಏನು ಬೇಕಾದ್ರೂ ಆಡ್ಕೊಳ್ಬೋದು. ಅದಾದ ನಂತರ ಹೊರಗಡೆ ಒಂದೊಂದು ಗೇಮಿಗೆ ಒಂದೊಂದು ಕಾಸ್ಟ್ ಇರುತ್ತೆ. 30 ರುಪೀಸಿಂದ ಸ್ಟಾರ್ಟ್ ಆಗುತ್ತೆ, 30 ರುಪೀಸಿಂದ 100 ರುಪೀಸ್ವರೆಗೂ ಇರುತ್ತೆ. ಯಾವ ಗೇಮ್ ಬೇಕಾದ್ರೂ ಆಟ ಆಡ್ಕೊಳ್ಬೋದು. ಪೇ ಮಾಡಬೇಕು. ಫಸ್ಟು ಕಾರ್ಡ್ನ ಪರ್ಚೇಸ್ ಮಾಡಬೇಕು. ಕಾರ್ಡ್ನ ಪರ್ಚೇಸ್ ಮಾಡಿ 30 ರುಪೀಸ್ ಬ್ಯಾಲೆನ್ಸ್ ಇಟ್ಕೊಳ್ಬೇಕು. ಅದಾದ ನಂತರ ನಮಗೆ ಎಷ್ಟು ಬೇಕಷ್ಟು ರೀಚಾರ್ಜ್ ಮಾಡ್ಕೊಂಡು ಎಷ್ಟು ಬೇಕಷ್ಟು ಆಟನ ಆಡ್ಬೋದು. ಕಾರ್ಡಲ್ಲಿ ಬ್ಯಾಲೆನ್ಸ್ ಇದ್ದರೆ ಮಾತ್ರ ಆಡಲಿಕ್ಕಾಗುತ್ತೆ, ಇಲ್ಲ ಅಂತಂದರೆ ಆಡ್ಲಿಕ್ಕೆ ಆಗೋದಿಲ್ಲ. ಮಕ್ಕಳನ್ನು ಇದರೊಳಗಡೆ ಬಿಟ್ಟು ಪೇರೆಂಟ್ಸ್ ಹೊರಗಡೆ ಕುತ್ಕೊಳ್ಬೇಕು. ಬುಕ್ಕಲ್ಲಿ ನೇಮ್ ಬರೀಬೇಕು ಮತ್ತು ಟೈಮಿಂಗ್ಸ್ ಬರೀಬೇಕು. ಅರ್ಧ ಗಂಟೆ ಟೈಮ್ ಕೊಡ್ತಾರೆ, ಒಬ್ಬರಿಗೆ 100 ರುಪೀಸು ಅರ್ಧ ಗಂಟೆಗೆ. ಚಿಕ್ಕ ಚಿಕ್ಕ ಮಕ್ಕಳಿರೋ ಪೇರೆಂಟ್ಸ್ ಮಾತ್ರ ಅಲೋ ಮಾಡ್ತಾರೆ ಒಳಗಡೆಗೆ, ಅವಕ್ಕೆ ಆಟ ಆಡೋಕ್ಕಾಗಲ್ಲ ಅಂತೇಳಿ. ನಾನು ಮಕ್ಕಳನ್ನಿಬ್ಬರೂ ಒಳಗೆ ಬಿಟ್ಟು ನಾನು ಹೊರಗೆ ಕೂತಿದ್ದೆ. ಮಗಳು ಅಳಕ್ಕೆ ಶುರು ಮಾಡಿದ್ಲು, ಅಮ್ಮ ಬೇಕು ಅಮ್ಮ ಬೇಕು ಅಂತ. ಅಷ್ಟರಲ್ಲಿ ಯಜಮಾನರು ಬಂದರು, ಇಬ್ಬರೂ ಸರಿ ಹೋಗಿ ಮಗಳು ಅಳ್ತಿದಳೆ ಆಟ ಆಡಿಸ್ಕೊಂಡು ಬನ್ನಿ ಅಂತ ಕಳಿಸಿದ್ರು. ನಾವು ಒಳಗಡೆ ಬಂದು ಸ್ವಲ್ಪ ಹೊತ್ತು ಆಟ ಆಡಿಸಿದ್ದು ಮಕ್ಕಳನ್ನು, ತುಂಬ ಚೆನ್ನಾಗಿ ಅನ್ನಿಸ್ತು. ಮಕ್ಕಳಿಗೂ ಸ್ವಲ್ಪ ಫ್ರೀ ಆಯಿತು. ಬೆಳಗಿಂದ ಶಾಪಿಂಗ್ ಮಾಡಿ ಬರೀ ಬಟ್ಟೆಗಳು ನೋಡಿ ಅಲ್ಲೇ ಓಡಾಡಿ ಸುಸ್ತಾಗಿದ್ವು. ಇದರೊಳಗೆ ಬಂದು ಸ್ವಲ್ಪ ಹೊತ್ತು ಆಟ ಆಡಿದ ತಕ್ಷಣ ಮೈಂಡ್ ಫುಲ್ ಫ್ರೀ ಮಾಡಿಕೊಂಡು ಖುಷಿಯಾದ್ವು. ನಾವು ಸ್ವಲ್ಪ ಹೊತ್ತು ಕೂತ್ಕೊಂಡು ಒಳಗೆ ಎಂಜಾಯ್ ಮಾಡಿದ್ವಿ. ಈಗ ಸ್ಪೀಡ್ ಸ್ಪೀಡಲ್ಲಿ ಸ್ಟಾರ್ಟ್ ಆಯ್ತು. ಸೈನಲ್ಲಿ ಸೈನ್ಸ್ ಮುದ್ದು ಇಟ್ಕೊಳ್ಳೋಣಂತೆ. 4th ಫ್ಲೋರಿಗೆ ಹೋಗಿ ಮಗಳ ಮಗಳ ಏ ಮಗಳ ಎಳಿಬಾರ್ದು ಅದನ್ನ. ಕೊನೆಗೂ ಶಾಪಿಂಗ್ ಕಂಪ್ಲೀಟ್ ಆಯಿತು. ಅಂದ್ಕೊಂಡಿದ್ದಕ್ಕಿಂತ ಹೆಚ್ಚಿನ ಬಜೆಟಲ್ಲೇ ಶಾಪಿಂಗ್ ಮಾಡಿದ್ವಿ. ಸಂಜೆ ಹೊರಗೆ ಬರೋದ್ರಲ್ಲಿ 6 ಗಂಟೆ ಆಗಿತ್ತು. ಬೆಳಗ್ಗೆ 10:30 ಹೋಗಿದ್ದು ಶಾಪಿಂಗ್ ಕಾಂಪ್ಲೆಕ್ಸ್ ಒಳಗಡೆ. ಸಂಜೆ ಬರೋಷ್ಟರೊಳಗೆ 6 ಗಂಟೆ. ಮಧ್ಯಾಹ್ನ ಊಟ ಕೂಡ ಇರಲಿಲ್ಲ, ಬೆಳಗ್ಗೆ ತಿಂಡಿ ತಿಂದು ಹೋಗಿದ್ದು. ಮಧ್ಯ ಊಟಕ್ಕೆ ಹೋದರೆ ಮತ್ತೆ ಟೈಮ್ ಆಗಿಬಿಡುತ್ತೆ, ಫುಲ್ ಕಂಪ್ಲೀಟ್ ಮಾಡೋಕ್ಕಾಗಲ್ಲ, ಲೇಟ್ ಆಗುತ್ತೆ ಅಂದ್ಕೊಂಡು ಹೋಗುವಾಗ ಏನಾದರೂ ತಿನ್ಕೊಂಡು ಹೋಗೋಣ ಅಂತ ವೆಯ್ಟ್ ಮಾಡಿದ್ವಿ. ಬರೋಷ್ಟರಲ್ಲಿ ತುಂಬ ಹೊಟ್ಟೆ ಹಸಿವಾಗಿತ್ತು. ದಾರಿಯಲ್ಲಿ ಹೋಗುವಾಗ ಒಂದು ವೆಜ್ ಹೋಟೆಲ್ ಸಿಕ್ತು, ಶ್ರೀನಿಧಿ ವೈಭವ್ ಅಂತ.
ಸಂಜೆ 6 ಗಂಟೆ ಆಗಿದ್ದರಿಂದ ಊಟ ಸೇರಲ್ಲ ಅಂದ್ಕೊಂಡು ಸ್ನ್ಯಾಕ್ಸ್ ತೊಗೊಂಡ್ವಿ. ತುಂಬ ಹೊಟ್ಟೆ ಹಸ್ತಿದ್ದರಿಂದ ಮಕ್ಕಳು ಕೂಡ ಏನೂ ಬಿಡಲಿಲ್ಲ, ಚೆನ್ನಾಗಿ ತಿಂದರು. ಫೈನಲಿ ಹೊಟ್ಟೆ ಕೂಡ ತುಂಬಿತು, ಶಾಪಿಂಗ್ ಕೂಡ ಮುಗೀತು. ಇವತ್ತಿನ ವ್ಲಾಗ್ ಕೂಡ ಇಲ್ಲಿಗೆ ಕಂಪ್ಲೀಟ್ ಆಗ್ತಾ ಇದೆ. ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂದ್ಕೊಳ್ತೀನಿ. ಈ ಪುಟ್ಟ ವ್ಲಾಗ್ ಇಷ್ಟ ಆಗಿದ್ದರೆ ದಯವಿಟ್ಟು ಕಮೆಂಟ್ ಮಾಡಿ ಏನೆಲ್ಲ ಇಷ್ಟ ಆಯಿತು ನಿಮಗೆ ಅಂತ. ಹಾಗೆ ಈ ವಿಡಿಯೋನ ಕೊನೆವರೆಗೂ ನೋಡಿದ್ದಕ್ಕೆ ಧನ್ಯವಾದಗಳು. ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ.